ನಗುವಿಗೊಂದು ದೀಪ, ಸುಖದ ಬೆಳಕಿಗೊಂದು ದೀಪ, ಸಾಧನೆಯ ಸವಿಗೊಂದು ದೀಪ, ಭವಿಷ್ಯದ ಭರವಸೆಗೊಂದು ದೀಪ. ಭರವಸೆಯ ಎಣ್ಣೆಯಲ್ಲಿ ಬದುಕಿನ ಕತ್ತಲೆ ಕರಗಿ ಹೋಗಲಿ. ನಗು ಎಂಬ ದೀಪ ನಿಮ್ಮ ಎದೆಯಲ್ಲಿ ಬಾಳಿನಲ್ಲಿ ಸದಾ ತುಂಬಿರಲಿ. ಬೆಂಕಿ ಚಂಡಿನ ಭ್ರಮೆಯ ಬೂದಿ ಹಾರಲಿ ನಮ್ಮ ಮೈಮನ ತೋರಿ, ಕ್ರಮಿಸಲಿ ಬೆಳಕಿನ ಅನಂತದ ಹರಿವು, ಪ್ರಹಯಿಸಲಿ ನಮ್ಮ ಆತ್ಮಸ್ಥೈರ್ಯದ ಒಲವು. ಸಿಹಿ ನೀರಿನ ನದಿ ಹರಿಯುತ್ತದೆ, ಉಪ್ಪು ನೀರಿನ ಸಮುದ್ರ ಗರ್ಜಿಸುತ್ತದೆ. ಸಿಹಿ ನೀರಿನಂತಿರುವ ಜ್ಞಾನಿ ಮೌನಿಯಾಗಿ ಉನ್ನತಿಯತ್ತ ಸಾಗುತ್ತಾನೆ. ಅದರಂತೆ ದೊಂದೆ ಹಿಡಿದು ಹೊರಟಾಗ ಮುಂದೆ ಬೆಳಕು, ಆ ಬೆಳಕಿನಲ್ಲಿದೆ ನಮ್ಮ ಭವಿಷ್ಯದ ತಳುಕು. ಪಾಂಡವರು ಏಕಚಕ್ರ ನಗರದಲ್ಲಿ ವಾಸವಾಗಿರುವ ಸಂದರ್ಭದಲ್ಲಿ ಕುಂತಿಯು ತನ್ನ ಒಡತಿಯ ಮನೆಗೆಲಸ ಮುಗಿಸಿ ತನ್ನ ಗುಡಿಸಲಿಗೆ ಮರಳುತ್ತಿರುವಾಗ ಓರ್ವ ಬ್ರಾಹ್ಮಣ ಮನೆಯ ಹೆಂಗಸಿನ ಆರ್ತನಾದ ಕೇಳಿ ಆಕೆಯನ್ನು ವಿಚಾರಿಸಿದಾಗ ಆಕೆ ಹೇಳುವ ತನ್ನ ಸಂಕಷ್ಟದ ಪರಿಹಾರವೇ ಮುಂದಿನ ಕಥಾಭಾಗ.